ಸಮುವೇಲನ ಎರಡನೆಯ ಗ್ರಂಥ ಅಧ್ಯಾಯ 22. ಸರ್ವೇಶ್ವರ ಸ್ವಾಮಿ ದಾವೀದನನ್ನು ಸೌಲನ ಕೈಗೂ ಇತರ ಶತ್ರುಗಳ ಕೈಗೂ ಸಿಕ್ಕದಂತೆ ತಪ್ಪಿಸಿದರು. ಈ ಕಾರಣ ಅವನು ಸರ್ವೇಶ್ವರ ಸ್ವಾಮಿಯನ್ನು ಕೀರ್ತಿಸುತ್ತಾ ಈ ಜಯಗೀತೆಯನ್ನು ಹಾಡಿದನು. ಸರ್ವೇಶ್ವರನೇ ನನಗೆ ಪೊರೆಬಂಡೆ, ನನ್ನ ಕಲ್ಲುಕೋಟೆ, ಆತನೇ ವಿಮೋಚಕ ನನಗೆ. ಆತನೇ ನನಗೆ ದೇವರು, ನನ್ನ ಆಶ್ರಯಗಿರಿ, ನನ್ನ ರಕ್ಷಣಾ ಶೃಂಗ, ನನ್ನ ದುರ್ಗ, ನನ್ನ ಗುರಾಣಿ. ಸರ್ವೇಶ್ವರನು ಸ್ತುತ್ಯರ್ಹನು, ಶತ್ರುಗಳಿಂದ ಕಾಪಾಡುವನು, ನಾನವಗೆ ಮೊರೆಯಿಡಲು. ಕುತ್ತಿಗೆಗೆ ಬಂದಿದ್ದವು ಸಾವಿನ ಅಲೆಗಳು, ನಡುಕ ಹುಟ್ಟಿಸಿದ್ದವು ವಿನಾಶ ಪ್ರವಾಹಗಳು. ಸುತ್ತಿಕೊಂಡಿದ್ದವು ಪಾತಾಳ ಪಾಶಗಳು, ನನ್ನ ಕಣ್ಮುಂದಿದ್ದವು ಮರಣಕರ ಉರುಳುಗಳು. ಇಂಥ ದುಸ್ಥಿತಿಯಲ್ಲಿ ನಾ ಮೊರೆಯಿಟ್ಟೆ ದೇವನಿಗೆ, ಪ್ರಾರ್ಥನೆ ಮಾಡಿದೆ ಆ ಸರ್ವೇಶ್ವರನಿಗೆ. ನನ್ನ ಕೂಗು ಕೇಳಿಸಿತು ಆತನ ಮಂದಿರದಲ್ಲಿ, ನನ್ನ ಪ್ರಾರ್ಥನೆ ಬಿದ್ದಿತು ಆತನ ಕಿವಿಯಲಿ. ಆಗ ಕಂಪಿಸಿತು ಭೂಮಿ ಗಡಗಡನೆ, ಕದಲಿದವು ಆಗಸದಸ್ತಿವಾರಗಳು ಮಿಲಮಿಲನೆ. ಏಕೆನೆ ಸಿಟ್ಟೇರಿತ್ತು ಆತನಿಗೆ. ಹೊರಬಂದಿತು ಹೊಗೆ ಆತನ ಮೂಗಿನಿಂದ, ಹೊರಟಿತು ಅಗ್ನಿಜ್ವಾಲೆ ಆತನ ಬಾಯಿಂದ. ಕಾದು ಕೆಂಡವಾಯಿತು ಅದಕ್ಕೆದುರಿಗೆ ಸಿಕ್ಕಿದುದೆಲ್ಲ. ಆಕಾಶವನ್ನೇ ಬಾಗಿಸಿ ಆತನಿಳಿದು ಬರಲು, ಸೇರಿತು ಆತನ ಕಾಲಡಿ ಕಾರ್ಮುಗಿಲು. ಬಂದಿಳಿದನು ಕೆರೂಬಿ ವಾಹನ ರೂಢನಾಗಿ, ಕಾಣಿಸಿಕೊಂಡನು ವಾಯು ರೆಕ್ಕೆಗಳ ವೇಗದಲ್ಲಿ. ಕತ್ತಲನ್ನು ಜಲಮಯ ಮೇಘಗಳನ್ನು ಸುತ್ತಲೂ ಕವಿಸಿಕೊಂಡನು ಛತ್ರಾಂಬರದೊಳು. ಊರಿಗೆಂಡಗಳು ಹೊರಟು ಬರುತ್ತಿದ್ದವು, ಅಷ್ಟು ಪ್ರಜ್ವಲವಾಗಿತ್ತು ಆತನ ಸಾನ್ನಿಧ್ಯವು. ಗುಡುಗಿದನು ಸರ್ವೇಶ್ವರ ಗಗನಮಂಡಲದಿಂದ, ಮೊಳಗಿತು ವಾಣಿ ಆ ಪರಮೋನ್ನತನಿಂದ. ಚದುರಿಸಿದನು ಶತ್ರುಗಳನ್ನು ಬಾಣಗಳನ್ನೆಸೆದು, ತಳಮಳಗೊಳಿಸಿದರವರನ್ನು ಸಿಡಿಲು ಹೊಡೆದು. ಆತನ ಗದರಿಕೆಗೆ ಆತನ ಶ್ವಾಸಭರಕ್ಕೆ ಕಾಣಿಸಿಕೊಂಡಿತು ಇಂಗಿಹೋದ ಸಮುದ್ರದ ತಳ, ತೋರಿ ಬಂದಿತು ಭೂಲೋಕದ ಅಸ್ತಿವಾರ. ಮೇಲಣಾಲೋಕದಿಂದ ಹಿಡಿದುಕೊಂಡ ಎನ್ನನ್ನು ಕೈಚಾಚಿ, ಸೆಳೆದುಕೊಂಡ ಆ ಜಲರಾಶಿಗಳಿಂದೆನ್ನನ್ನು ಕೈನೀಡಿ. ನನ್ನ ಬಿಡಿಸಿ ರಕ್ಷಿಸಿದನು ಶತ್ರುಗಳಿಂದ, ನನಗಿಂತ ಪುಷ್ಟ ಬಲಿಷ್ಠ ಹಗೆಗಳಿಂದ. ನನ್ನ ಮೇಲೆರಗಿದ್ದರ ಹಗೆಗಳು ದುರಂತ ಕಾಲದಲ್ಲಿ, ನನಗುದ್ಧಾರಕನಾದ ಸರ್ವೇಶ್ವರನು ಆ ವಿಪತ್ಕಾಲದಲ್ಲಿ. ಬಿಕ್ಕಟ್ಟಿನಿಂದ ಬಿಡಿಸಿ ತಂದನು ಬಯಲಿಗೆ, ಅಕ್ಕರೆಯಿಂದ ಮೆಚ್ಚಿ ನನಗಾದನು ರಕ್ಷೆ. ನನಗೊಳಿತು ಮಾಡಿದನಾತ ಸನ್ನಡತೆಗೆ ತಕ್ಕಂತೆ, ಪ್ರತಿಫಲವನಿತ್ತನು ನನ್ನ ಹಸ್ತಶುದ್ಧತೆಗೆ ತಕ್ಕ ಹಾಗೆ. ದೇವರನ್ನು ತೊರೆದು ದುರುಳನಾಗದೆ ನಾನನುಸರಿಸಿದೆ ಸರ್ವೇಶ್ವರನ ಮಾರ್ಗವನ್ನೇ. ಆತನ ವಿಧಿ ನಿಯಮಗಳನ್ನು ಕೈಬಿಡದೆ ಆತನ ಆಜ್ಞೆಗಳನ್ನಿಟ್ಟೆ ಸದಾ ನನ್ನ ಕಣ್ಣ ಮುಂದೆ. ಪಾಪದಲ್ಲಿ ಬೀಳದೆ ನಡೆದೆ ಎಚ್ಚರಿಕೆಯಾಗಿ, ಆತನ ದೃಷ್ಟಿಯಲ್ಲಿದ್ದೆ ನಿರ್ದೋಷಿಯಾಗಿ. ನಾ ನೀತಿವಂತ ನಿರಪರಾಧಿಯೆಂದರಿತು, ನನಗಿತ್ತನ ಸರ್ವೇಶ್ವರ ತಕ್ಕ ಪ್ರತಿಫಲವನು. ಕರುಣೆಯುಳ್ಳವನಿಗಾತ ಕರುಣಾಮಯಿ, ದೋಷರಹಿತನಿಗಾತ ನಿರ್ದೋಷಿ. ಶುದ್ಧನಿಗಾತ ಪರಿಶುದ್ಧನು, ಮೂರ್ಖನಿಗಾತ ಮಹಾವಕ್ರನು. ದೀನ ದಲಿತರನ್ನು ಉದ್ಧರಿಸುವನು, ಗರ್ವಿಗಳನ್ನು ಗುರುತಿಸಿ ತಗ್ಗಿಸುವನು. ಹೇ ಸರ್ವೇಶ್ವರ, ನೀನೆನಗೆ ಜ್ಯೋತಿ, ಕತ್ತಲನ್ನು ನೀಗಿಸಿ ಬೆಳಕನ್ನು ನೀಡುತ್ತಿ. ನಿನ್ನ ಶಕ್ತಿ ಇದ್ದಲ್ಲಿ
ನಾ ದಂಡಿನ ಮೇಲೆ ಬೀಳಬಲ್ಲೆ. ದೈವ ನೆರವಿದ್ದಲ್ಲಿ ನಾ ಕೋಟೆ ಕೊತ್ತಲಗಳನ್ನೇ ಹಾರಬಲ್ಲೆ. ದೇವರ ಮಾರ್ಗ ದೋಷರಹಿತ, ಸರ್ವೇಶ್ವರನ ವಚನ ಪರಮ ಪುನೀತ. ಆಶ್ರಿತರಿಗೆಲ್ಲರಿಗಾತ ರಕ್ಷಣಾ ಕವಚ. ಸರ್ವೇಶ್ವರನಲ್ಲದೆ ಇನ್ನಾವ ದೇವರುಂಟು, ನಮ್ಮ ದೇವನಲ್ಲದೆ ಉದ್ಧಾರಕನೆಲ್ಲುಂಟು. ದೇವನೇ ನನಗೆ ಭದ್ರವಾದ ದುರ್ಗ, ಆತನಿಂದಲೇ ಸರಾಗ ನನ್ನ ಮಾರ್ಗ. ನನಗಿತ್ತನಾತ ಹುಲ್ಲೆಯಂತ ಮೊನೆಗಾಲು, ಎನ್ನ ಬಿಗಿ ನಿಲ್ಲಿಸಿದ ಮಲೆಗಳ ಮೇಲು. ಯುದ್ಧ ವಿದ್ಯೆಯ ಕಲಿತೆ ಆತನಿಂದಲೇ, ಎಂದೇ ನಾ ಕಂಚಿನ ಬಿಲ್ಲನ್ನೇ ಬಗ್ಗಿಸಬಲ್ಲೆ. ನನ್ನ ಪರ ನೀನೇ ಗುರಾಣಿ ಹಿಡಿದು ರಕ್ಷಿಸಿದೆ, ನಿನ್ನ ಕೃಪಾವರ ತಂದಿತು ನನಗೆ ದೊಡ್ಡಸ್ತಿಕೆ. ನೀನಿತ್ತೇ ನನ್ನ ಪಾದಗಳಿಗೆ ವಿಶಾಲ ಸ್ಥಳ, ನನ್ನ ಹೆಜ್ಜೆಗಳು ಕದಲವು ಈ ನಿಮಿತ್ತ. ಸದೆ ಬಡಿವೆನು ಶತ್ರುಗಳನ್ನು ಬೆನ್ನಟ್ಟಿ, ಅವರನ್ನು ನಿರ್ಮೂಲ ಮಾಡದೆ ಬರೆ ಹಿಂದಿರುಗಿ. ಅವರನ್ನು ಹೊಡೆದೆ ಮತ್ತೆ ಏಳದಂತೆ, ಅವರನ್ನು ಮಾಡಿದೆ ಕಾಲಿಗೆ ಬೀಳುವಂತೆ. ನನಗಿತ್ತೆ ನೀ ಕದನಕ್ಕಾಗುವ ಶೌರ್ಯವೆಂಬ ನಡುಕಟ್ಟು, ತಗ್ಗಿಸಿದೆ ಎದುರಾಳಿಗಳ ನನಗಧೀನ ಮಾಡಿಬಿಟ್ಟು. ಆ ಶತ್ರುಗಳೊಡಿದರು ನನಗೆ ಬೆಂಗೋಟ್ಟು, ಆ ಹಗೆಗಳನ್ನು ನಿರ್ಮೂಲ ಮಾಡಿದೆ ನಾ ಗುರಿಯಿಟ್ಟು. ಎಲ್ಲಿ ಯಾಚಿಸಿದರೂ ಅವರಿಗಿರಲಿಲ್ಲ ರಕ್ಷಕ, ಸರ್ವೇಶ್ವರನಿಗೆ ಮೊರೆಯಿಟ್ಟರೂ ಅವರಿಗೆ ದೊರಕಲಿಲ್ಲ ಉತ್ತರ. ಪುಡಿ ಪುಡಿ ಮಾಡಿದೆ ನಾನವರನ್ನು ಮಣ್ಣಿನ ಹೆಂಟೆಯಂತೆ, ಎತ್ತೆಸೆದು ಬಿಟ್ಟೆ ನಾನವರನ್ನು ಮೋರಿಯ ಕೆಸರಿನಂತೆ. ನನ್ನ ಜನರ ಒಳ ಕಲಹದಿಂದೆನ್ನ ನೀ ತಪ್ಪಿಸಿದೆ, ನನ್ನನ್ನುಳಿಸಿ ಜನಾಂಗಗಳಿಗೆ ಜನಪನಾಗಿಸಿದೆ. ನಾನರಿಯದ ಜನರನ್ನೂ ನನಗಧೀನರನ್ನಾಗಿಸಿದೆ. ದೇಶಾಂತರದವರು ಮುದುರಿಕೊಂಡರು ನನ್ನ ಮುಂದೆ, ವಿಧೇಯರಾದರೆನಗೆ ನನ್ನ ಸುದ್ದಿ ಕೇಳಿದ ಮಾತ್ರಕ್ಕೆ. ಎದೆಗುಂದಿದವರಾದರು ಆ ವಿದೇಶಿಯರು, ತಮ್ಮ ಕೋಟೆಯಿಂದ ನಡುಗುತ್ತಾ ಹೊರಬಂದರು. ಸರ್ವೇಶ್ವರನು ಚೈತನ್ಯ ಸ್ವರೂಪನು, ನನಗುದ್ಧಾರಕನವನಿಗೆ ಸ್ತುತಿ ಸ್ತೋತ್ರವು. ನನ್ನಾಶ್ರಯ ಸಿರಿ ದೇವನಿಗೆ ಜಯಕಾರವು. ನನ್ನ ಶತ್ರುಗಳಿಗೆ ವಿಧಿಸುವನಾ ದೇವ ಪ್ರತಿದಂಡನೆ, ಜನಾಂಗಗಳನ್ನು ಅಧೀನಪಡಿಸುವನಾತ ನನಗೆ. ಶತ್ರುಗಳಿಂದ ನೀನೆನ್ನ ಮುಕ್ತಗೊಳಿಸಿದೆ, ಎದುರಾಳಿಗೆ ತಪ್ಪಿಸಿ ನನ್ನನ್ನುನ್ನತಿಗೇರಿಸಿದೆ. ಹಿಂಸಾತ್ಮಕರಿಂದ ನೀ ಎನ್ನ ರಕ್ಷಿಸಿದೆ. ಎಂತಲೇ ನಿನ್ನ ಸ್ತುತಿಪೆನು ಅನ್ಯ ಜನಗಳ ಮಧ್ಯೆ, ನಿನ್ನ ನಾಮವನ್ನು ಹೇ ಸರ್ವೇಶ್ವರ ಸಂಕೀರ್ತಿಪೆ. ತಾನೇ ನೇಮಿಸಿದ ಅರಸನಿಗೆ ಆತನೀವನು ವಿಶೇಷ ರಕ್ಷಣೆ, ಅನುಗ್ರಹಿಸುವನಾತ ಅನಂತ ಅನಂತ ಕೃಪೆ. ತಾನಭಿಷೇಕಿಸಿದ ದಾವೀದನಿಗೆ ಅವನ ಸಂತತಿಗೆ. ಪ್ರಭುವಿನ ವಾಕ್ಯ.